ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಕಿಚುಕೂಕ್ಸ್. ಇವತ್ತು ನಾನು ಒಂದು ಸ್ಪೆಷಲ್ ಆದ ಬ್ರಿಂಜಾಲ್ ಸೈಡ್ ಡಿಶ್ ಮಾಡಬೇಕಂತ ಇದ್ದೀನಿ. ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಬ್ರಿಂಜಾಲ್ ಬದನೆಕಾಯಿ ತಗೊಂಡಿದ್ದೀನಿ, ಮತ್ತು 4 ಎಗ್, ಮತ್ತು 1 ಸ್ಪೂನ್ ಪೆಪ್ಪರ್ ಪೌಡರ್, ಮತ್ತು ಟರ್ಮರಿಕ್, ಸಾಲ್ಟ್, ಚಿಲ್ಲಿ ಪೌಡರ್, ರವೆ, ಗರಂ ಮಸಾಲ, ಮತ್ತು ಫ್ರೈ ಮಾಡಲಿಕ್ಕೆ ಆಯಿಲ್. ಇವಾಗ ಬ್ರಿಂಜಾಲನ್ನು ಕ್ಲೀನಾಗಿ ತೊಳೆದಿದ್ದೀನಿ. ಇವಾಗ ಕಟ್ ಮಾಡೋಣ. ತೆಳುವಾಗಿ ಕಟ್ ಮಾಡೋಣ. ಯಾವಾಗಾದರೂ ನಿಮಗೆ ಫಿಶ್ ಸಿಗದಿದ್ದರೆ ಈ ರೀತಿ ಮಾಡಿ, ಎಲ್ಲ ತುಂಬ ಚೆನ್ನಾಗಿ ತಿಂತಾರೆ, ಅಷ್ಟು ಟೇಸ್ಟಾಗಿರುತ್ತೆ ನೋಡಿ. ಹೀಗೆ ತೆಳುವಾಗಿ ಕಟ್ ಮಾಡಬೇಕು. ಹೀಗೆ ಎಲ್ಲವನ್ನು ಕಟ್ ಮಾಡೋಣ. ನೋಡಿ, ಎಲ್ಲವನ್ನು ಈ ರೀತಿ ಕಟ್ ಮಾಡಿದ್ದೇನೆ. ಇವಾಗ ಇದಕ್ಕೆ ಮಸಾಲ ರೆಡಿ ಮಾಡೋಣ. ನಾನು 1 ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್, ಒಂದು 1/4 ಸ್ಪೂನಷ್ಟು, ಮತ್ತು ಒಂದು 1/4 ಸ್ಪೂನಷ್ಟು ಗರಂ ಮಸಾಲ, ಮತ್ತು ಚಿಲ್ಲಿ ಪೌಡರ್, ಟರ್ಮರಿಕ್. ಇವಾಗ ಎಗ್ ಹಾಕೋಣ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಈ ಥರ ಅಗಲ ಪ್ಲೇಟ್ ತಗೋಬೇಕು. ಇವಾಗ ಒಂದು ತವ ಇಟ್ಟಿದ್ದೀನಿ. ತವಕ್ಕೆ ಸ್ವಲ್ಪ ಆಯಿಲ್ ಹಾಕೋಣ. ಅಡಿಗೆ ಆಯಿಲ್ ಯಾವುದೂ ಆಗ್ಬೋದು.
ನಾನು ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನ್ ಆಯಿಲ್ ಹಾಕಿ ಇದು ಬಿಸಿ ಆಗಬೇಕು. ಹೀಗೆ ಡಿಪ್ ಮಾಡಿ ರವಕ್ಕೆ ಡಿಪ್ ಮಾಡಿ ಹೀಗೆ ಆಯಿಲ್ಗೆ ಬಿಡಬೇಕು. ಕ್ಲೀನಾಗಿ ಡಿಪ್ ಮಾಡಬೇಕು. ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು 2 ಬದಿನೂ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಸ್ಲೋ ಫ್ಲೇಮಲ್ಲಿಟ್ಟು ಇವಾಗ ತಿರುಗಿಸಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕೆಲವೊಮ್ಮೆ ಫಿಶ್ ಇಲ್ಲದಾಗ ಈ ರೀತಿ ನೀವು ಟ್ರೈ ಮಾಡಿ. ಹಾಗೇನೂ ತಿನ್ಬೋದು. ಟೀ ಸ್ನ್ಯಾಕ್ ಹಾಗೇನು, ಇಲ್ಲದೆ ಅನ್ನ ಜೊತೆನೂ ಚೆನ್ನಾಗಿರುತ್ತೆ ತುಂಬ. ಇವಾಗ 2 ಕಡೆಯೂ ಫ್ರೈ ಆಗಿದೆ, ತೆಗಿಯೋಣ. ನೋಡಿ ಕಟ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬೆಂದಿದೆ ಬ್ರಿಂಜಾಲ್, ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಇದನ್ನು ನೋಡುವಾಗ ಹೇಗೆ ಕಾಣಿಸ್ತದೆ? ಫಿಶ್ ಫ್ರೈ ಥರನೇ ಕಾಣಿಸ್ತದೆ ಅಲ್ಲ? ಸೂಪರಾಗಿರುವ ಅನ್ನಕ್ಕೆ ಸೈಡ್ ಡಿಶ್ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಮನೆಯಲ್ಲೊಮ್ಮೆ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ. ಬಾಯ್.